ಎಲ್ಲೋ ನೀಚರೇ, ಕೊನೆಗೂ ನಮ್ಮ ಅಣ್ಣನನ್ನು ಬಲಿ ತೆಗೆದುಕೊಂಡು ಬಿಟ್ರ. ನೀವು ಮನುಷ್ಯರಲ್ಲ, ನೀವು ರಾಕ್ಷಸರು, ನೀವು ಮೃಗಗಳು. ಕೇವಲ ಒಂದು ಹೆಣ್ಣಿನ ಆಸೆಗಾಗಿ ಎಲು ರಕ್ತ ಮಾಂಸದಿಂದ ತುಂಬಿರುವ ಈ ಹೊಲಸು ದೇಹಕ್ಕಾಗಿ ನಮ್ಮ ಅಣ್ಣನನ್ನು ಕೊಂದು ಬಿಟ್ರ. ನಿಮ್ಗೆ ಸ್ವಲ್ಪ ಕೂಡ ಕರುಣೆ ಬಾರ್ದೇನೋ? ನಮ್ಮನ್ನ ಏನು ಅಂತ ಅನ್ಯಾಯ ಮಾಡಿದಂತ ಅವನನ್ನು ಕೊಂದು ಬಿಟ್ರಿ. ಇಲ್ಲ, ಈ ಹೊಲಸು ದೇಹಕ್ಕಾಗಿ ನಮ್ಮ ಅಣ್ಣ ನನ್ನಿಂದ ದೂರ ಆದ್ನಿ. ಇಲ್ಲ ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನಮ್ಮಣ್ಣ ಸತ್ತಿಲ್ಲ, ನಮ್ಮಣ್ಣ ಸತ್ತಿಲ್ಲ. ಎಲ್ಲೋ ನೀಚರೇ, ಈ ಹೊಲಸು ದೇಹ ತಾನೇ ನಿಮ್ಗೆ ಬೇಕು. ಬನ್ನಿ ಬನ್ನಿ, ಸುಂದರ ಸೌಂಗತಿ ಪುಷ್ಪವೇ, ಬಿತ್ತುವಾದ ಭ್ರಮರವಾದರೂ ಬದುಕುವುದಾದ್ರೆ ಹೇಗೆ? ಹೂವಿದ್ದಲ್ಲೇ ತುಂಬಿ, ನೀನಿದ್ದಲ್ಲೇ ನಾನು. ಮನ ಮೆಚ್ಚುವ ಕಾರ್ಯ ಮಾಡುತ್ತಿರುವೆ. ನಗಲ್ಲ, ನಗು ನಗು ಏತಕ್ಕೆ ನಿಲ್ಲಿಸಿದೆ? ನಕ್ಕು ನಕ್ಕು ಒಂದು ದಿನ ಕೊನೆಗೆ ಅಳೋದಕ್ಕೂ ತಯಾರಾಗಿರು. ಹಸುನಂತಿರುತ್ತ ಹುಲಿ ಅಂತ ಬರದು ಸಹಿಸಿರಿ. ಹಾಲು ಉಳಿಸಿದ ಅನ್ನನೇ ವಿಷ ಕುಕ್ಕುವಂತಾದಕ್ಕೆ ಸಹಿಸಬೇಕೆ? ಮಲ್ಲಿಗೆಯಂತೆ ಮೃದುತಾವು, ಮುಳ್ಳಿನೊಂದಿಗೆ ಮಲ್ಲಿಗೆ ಸರಸ ಸಲ್ಲದು ವಿಜಯ. ತಕ್ಕಡಿಯ ಪಲ್ಲಾಟ ಬರುವ ಸಮಾನವಾಗಿರುವ ನ್ಯಾಯವನ್ನ ನಿನ್ನ ಮರ್ಯಾದೆ ಮೇಲೆ ಮೀರಿದ ನೀತಿಯ ಪಲ್ಲಾಟ ಭಾರವಾಗಿರುವಾಗ ನನ್ನ ಮಾತಿನ ಮೇಲೆ ನಿಲ್ಲಿಸಬೇಡ ವಿಜಯ್. ಮಲ್ಲಿಗೆಯಂತೆ ಮೃದುತಾವು, ಮುಳ್ಳಿನೊಂದಿಗೆ ಮಲ್ಲಿಗೆ ಸರಸದ ವಿಜಯ. ಪ್ರಸಂಗ ಒದಗಿರೆ ಈ ವಿಜಯನವು ಕಲ್ಲಿನಂತೆ ಕಠಿಣವೂ ಕೂಡ. ಆದರೂ ಗೋಣಿ ಮುಂದೆ ಕಲೆನಾಡು ನಡೆಯುವ ವಿಜಯ್. ಕಂಡದ್ದು ಕಾಣಂತೆ ಕಣ್ಣು ಮುಚ್ಕೊಂಡು ಹೋದ ಉತ್ತಮ. ಹೇ ಚಾಣಕ್ಯ, ಈ ಶಕುನ ಬುದ್ಧಿ ನನ್ನಲ್ಲಿ ಉಪಯೋಗಿಸಬೇಡ. ಹಿಡಿ ಕೂಲಿಗಾಗಿ ಅಲೆದಾಡುವ ಬೀದಿ ಬೀದಿ ಹುಚ್ಚು ನಾಯಿ ನೀನು. ಇಲ್ಲಿಂದ ಮರೆಯಾಗು ಮತ್ತೆ ಹೀನ. ಆಚೆಗಡೆಗಲ್ಲಿ ಹಾವು ಮಲಗಿದ್ದಾಯ್ತು, ಮುಳ್ಳಿನದು ಹೂ ಹುಟ್ಟಿದಂತಾಯ್ತು. ಮುಳ್ಳು ನಾನ ಸುಮಂಗಲಿಯಾಗಿ ಬಾಳುವ ಸುಕುಮಾರಿಯನ್ನು ಕರೆ ತಂದು ಅವರ ಶೀಲ ಮಂದಿರವನ್ನೇ ಮಣ್ಣು ಪಾಲಿಸಿ ಮಾಡುತ್ತಿರುವ ನೀನು ಮುಳ್ಳು. ನಾನು ಮುಳ್ಳು ನಾಗಲ್ಲ, ನೀನು ವಿಷದ ಹೊಂಡು. ನೀನು ನಿನ್ನಂತವನಿಗೆ ಅನ್ನಾಯನ್ನು ನಾಚಿಕೆ ಆಗುತ್ತದೆ ನನಗೆ. ಹೌದು, ಇವರು ನಿಜವಾಗಿಯೂ ಈ ಪಾಪಿಗಳು. ಇವರು ಈ ಹೊಲಸು ದೇಹಕ್ಕಾಗಿ ನಮ್ಮಣ್ಣನನ್ನು ಕೊಲೆ ಮಾಡಿದ್ದಾರೆ ಈ ಕಾಮುಕರು. ಈಗ ನನಗಾಗಿ ಇವರನ್ನು ಕೂಡ ಕೊಲೆ ಮಾಡ್ತಾರೆ. ನನ್ನಂತಳು ಬದುಕಬಾರ್ದು, ನನ್ನಂತಳು ಸಾಯಲೇಬೇಕು. ವಿಜಯ್, ಬೇಡ ಕಮಲೆ, ನೀನು ಸಾಯಬೇಡ. ಸುಮಾರ್ಗಿಗಳು ಸತ್ತರೆ ಲೋಕ ಉಳಿದಂತು. ನೀನು ಜೀವಂತವಿದ್ದು ಇಂಥ ದೂರರ ಮಲ್ಲಾಟ ನಿಲ್ಲಿಸಬೇಕಾಗಿದೆ. ನಡಿ ಹೋಗೋಣ. ವಿಜಯ್, ಎಲ್ಲಿಗೆ ಹೋಗುವೆ? ನಿಮ್ಮಂತ ಮತ್ತೆ ಹೀನ ಮಾನವರಿಂದ ದೂರಾಗಿ, ನಿನ್ನಂತ ಹೃದಯಹೀನ ದಾನವರಿಂದ ದೂರಾಗಿ ಮನೆ ಬಿಟ್ಟು ಹೋದರೆ ಆಸ್ತಿಯಲ್ಲಿ ತೃಣ ಮಾತ್ರ ಆಸ್ತಿ ಸಿಗಲಾರದು. ದೇವರ ಕೊಟ್ಟ ಶಕ್ತಿ ಗಂಟೆ ಇರುವಾಗ ಯಾವ ನಾಯಿಗೆ ಬೇಕು ನಿನ್ನ ಆಸ್ತಿ? ಮುಂದೆ ಹಂದಿ ಅಂತ ತಿನ್ನಬೇಕಾದೀತು. ಹಂದಿ ನರಕ ತಿನ್ನುವುದಾದರೂ ನಿನ್ನಂತೆ ನರರಕ್ತ ಕುಡಿಯುವುದಿಲ್ಲ. ಆದರೂ ಈ ಕಾಳಿಂಗನನ್ನು ಕೆಣಕ್ಕೆ ಹೋಗುತ್ತಿದ್ದೀಯಾ? ಆ ಕಾಳಿಂಗನನ್ನು ಮರ್ದಿಸುವ ಶಕ್ತಿ ಈ ಕೃಷ್ಣನಲ್ಲಿದೆ. ಆಡುವ ಮಾತುಗಳು ಬಲು ಸುಲಭ, ಅದನ್ನು ಅರಿತಿರಬೇಕಾದವು ನೀನು. ಮಾತುಗೆ ಅದರ ಉತ್ತರ ಕೊಡುವುದರಲ್ಲಿ ಚೆನ್ನಾಗಿ ಪಳಗಿರಬಹುದು. ಅದರಂತೆ ಪಿಸ್ತೂಲು ಬಸಿದರೆ ಬಹಳ ಪಳಗಿದ್ದೇನೆ. ಇಬ್ಬರು ಕೈಗಳನ್ನು ಮೇಲೆತ್ತಿ, ಇಲ್ಲದಿದ್ದರೆ ಕರುಣಿನ ಪ್ರಾಣ